गुरु साक्षात् परब्रह्म तस्मै श्री गुरवे नमः गुरवे नमः ಓಂಕಾರದ ನಾದದಲ್ಲಿ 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 ಜಯಕಾರವರ ಒಮ್ಮಲಿ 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 ನಾಟಗೆ ಗುಡಿ ಗುಡಿದು ಬಂದು ನವ ನಾಟ ರಸವತ ಹರಿಸಲಿ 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 ನವನಾಟ ರಸವತ ಹರಿಸಲಿ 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 ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟ ತಂದೆ ಕಣ್ಣು ಇಲ್ಲದವರಿಗೆ ನೀ ಕಣ್ಣು ಕೊಟ್ಟ ತಂದೆ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಸಾಲ ಧರ್ಮ ಜ್ಯೋತಿ ಜಗದಲ್ಲಿ ನಿನ್ನ ಕೀರ್ತಿ ಸತ್ಯ ಧರ್ಮ ಜ್ಯೋತಿ ಜಗದಲ್ಲಿ ನಿನ್ನ ಕೀರ್ತಿ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಬಾಲ್ಯತನದ ಲೀಲೆ ವೈರಾಗ್ಯ ಮೂರ್ತಿಯಾದೆ ಬಾಲ್ಯತನದ ಲೀಲೆ ವೈರಾಗ್ಯ ಮೂರ್ತಿಯಾದೆ ಬಾರಯ್ಯ ತಂದೆ ಬಾರೋ ಬಾರಯ್ಯ ತಂದೆ ಬಾರೋ ನಿಮಗಾಗಿ ಕಾಯುತ್ತಿರುವೆ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ಯಡಗೇರಿ ಗ್ರಾಮದಲ್ಲಿ ನೆಲೆಸಿರುವ ಶಾಂತಾನಂದ ನೆಲೆಸಿರುವ ಶಾಂತಾನಂದ ನೆಲೆಸಿರುವ ಶಾಂತಾನಂದ ನವನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ನವನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ महात्मा गांधी क्या क्या
ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ ಗಂಗಾ ಯಮುನಾ ತುಂಗಾ ಭದ್ರಾ ಕೃಷ್ಣ ಘಟಪ್ರಭೆ ಹರಿಯುವ ನಾಡು ಗಂಗಾ ಯಮುನಾ ತುಂಗಾ ಭದ್ರಾ ಕೃಷ್ಣ ಘಟಪ್ರಭೆ ಹರಿಯುವ ನಾಡು ಕೃಷ್ಣ ಘಟಪ್ರಭೆ ಹರಿಯುವ ನಾಡು ಕೃಷ್ಣ ಘಟಪ್ರಭೆ ಹರಿಯುವ ನಾಡು ನಾಡಿನ ಕಣಕಂದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜೈ ಭಾರತ ಜೈ ಭಾರತ ಜೈ ಭಾರತ ಜೈ ಭಾರತ ಯಡಿಗೇರಿ ಗ್ರಾಮದಲ್ಲಿ ನೆಲೆಸಿರುವಂತ ಶಾಂತಾನಂದಗೆ ನಮೋ ನಮೋ ಯಡಿಗೇರಿ ಗ್ರಾಮದಲ್ಲಿ ನೆಲೆಸಿರುವಂತ ಶಾಂತಾನಂದಗೆ ನಮೋ ನಮೋ ಶ್ರೀ ಶಾಂತಾನಂದಗೆ ನಮೋ ನಮೋ ಶ್ರೀ ಶಾಂತಾನಂದಗೆ ನಮೋ ನಮೋ ಅವನಾಡು ನಾಡಿನ ಕಣಕಣದಲ್ಲಿ ಬೆಳಗಿದೆ ನಮ್ಮಯ ದೇಶ ಜೈ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ನಮ್ಮಯ ದೇಶ ಜಯ ಭಾರತ ಜಯ ಭಾರತ ಜಯ ಭಾರತ नेत्रां च त्रिशूलां च पद्मचक्रगदाधरां पीताम्बरधरां सिद्धिलक्ष्मी शरणं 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 देवी कृपाकरे पालिसु एनवर ताಯಿ ತಾಯಿ ಶ್ರೀ ಗೌರಿ ಪಾಲಿಸು ಎನವರ ತಾಯಿ ಅಮ್ಮ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ ಶರಣಂ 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 ದೇವಿ ಕೃಪಾಕರೇ ಪಾಲಿಸು ಎನವರ ತಾಯಿ ಅಮ್ಮ ಶ್ರೀ ಗೌರಿ ಪಾಲಿಸು ಎನವರ ತಾಯಿ ತಾಯಿ ಶ್ರೀ ಗೌರಿ ಶರಣಂ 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 ದೇವಿ ಕೃಪಾಕರೇ
ಅಮ್ಮ ತಾಯಿ, ಎಂದು ಸಿಗಿ ಹುಣ್ಣಿಮೆಯ ಹಬ್ಬ. ಹಚ್ಚು ಹಸಿರನ್ನೇ ತುಂಬಿ ನಿಂತಿರುವ ಈ ನಿನ್ನನ್ನು ಕುಡಿಯನ್ನು ತುಂಬಿ ನಮ್ಮಂತ ರೈತರ ಬಾಳಿಗೆ ಬೆಳಕನ್ನು ನೀಡುವ ಭಾರ ನಿನ್ನನೇ ಕುಡಿಯುತ್ತಾರೆ. ರೈತರು ರಾಷ್ಟ್ರದ ಬೆನ್ನೆಲುಬು ಅಂತ ಹೇಳುತ್ತಾರೆ. ನಮ್ಮಂತ ರಾತರ ಬೆಳಕಿ ನೀನೇ ಕಾಪಾಡೋ ಭಾರ ನಿನ್ನನೇ ಕುಡಿತಾಯಿ. ನನ್ನ ಪತಿಯ ಮೈದನರು ನಿನ್ನನ್ನೇ ಸೇವೆ ಮಾಡುತ್ತಾ ಸಣ್ಣಾಗಿದ್ದಾರೆ. ಅವರ ಬಾಳಿಗೆ ಬೆಳಕನ್ನು ನೀಡುವ ಭಾರ ನಿನ್ನನೇ ಕುಡಿತಾಯಿ, ನಿನ್ನನೇ ಕುಡಿದೆ. ಜಾನಕಿ, ಜಾನಕಿ, ಪೂಜೆ ಮುಗಿಯಿದ್ದೇನೆ. ಬನ್ನಿ ಸ್ವಾಮಿ, ನಾನು ನಿಮ್ಮ ದಾರಿಯನ್ನೇ ಕಾಯ್ತಾ ಇದ್ದೆ. ಆ ದೇವಿಗೆ ನಮಸ್ಕಾರ ಮಾಡಿ ಬನ್ನಿ. ಹಸಿರು ತುಂಬಿ ನಿಂತಿರುವ ಈ ನನ್ನ ತಾಯಿಗೆ ಚೆನ್ನಾಗಿ ಬಸಿರು ಕೊಡುವಂತ ದೇವಿಗೆ ಬೇಡಿಕೊಳ್ಳಿ ಬನ್ನಿ ಸ್ವಾಮಿ. ಜಾನಕಿ, ಬಡದಲ್ಲ ಹುಟ್ಟಿದ ನಾವು ಬಡವರಾದ ಮೇಲೆ ಭೂಮಿ ತಾಯಿಯನ್ನು ನಂಬಿದ್ದೇವೆ. ಜಾನಕಿ, ಭೂಮಿ ತಾಯಿ ನಂಬಿದ್ದೇವೆ. ಈ ಭೂಮಾತಿ ಅಂಗಳದಲ್ಲಿ ನಿಂತು ಇಂದು ಈ ನಮ್ಮ ರೈತನ ಬಾಳಿಗೆ ಎಷ್ಟೊಂದು ಕಷ್ಟ ಕೊಡ್ತಾರೆ ಗೊತ್ತಾ ಜಾನಕಿ? ಅದಕ್ಕೆ ಹೇಳ್ತಾರೆ ಜಾನಕಿ, ಬಡ ರೈತರಾಗಿ ಹುಟ್ಟಬಾರದು ಜಾನಕಿ, ಹುಟ್ಟಬಾರದು. ಹುಟ್ಟಿದ ಮೇಲೆ ಎಂದಿಲ್ಲ ಒಂದಿನ ಆ ತಾಯಿ ನಮ್ಮ ಕೈ ಹಿಡಿದ ಭರವಸೆ ಇದ್ದ. ಎಷ್ಟೊಂದು ದುಡಿದರು ಆ ನನ್ನ ತಾಯಿ ನನಗೆ ಫಲ ಕೊಡ್ತಾ ಇಲ್ಲ ಜಾನಕಿ, ಫಲ ಕೊಡ್ತಾ ಇಲ್ಲ. ನೋಡಿ ಸ್ವಾಮಿ, ಆ ನನ್ನ ತಾಯಿಯನ್ನು ನಂಬಿದೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಆ ನನ್ನ ತಾಯಿಗೆ ಸಾಲ ಸೂಲ ಮಾಡಿ ಬೆಳೆಯನ್ನು ಹಾಕಿದ್ರ. ಉಡಿಯನ್ನು ತುಂಬಿದಂತೆ ಚಿನ್ನದ ಉಡಿಯಾಗಿ ನಮಗೆ ಸೂರಿಸಿ ನನ್ನ ಪತಿ ಮೈದುನರನ್ನು ಕಾಪಾಡ್ತಾ ಅನ್ನೋ ಭಾರ ನಾನು ಆ ದೇವಿ ಮೇಲೆ ನಂಬಿಕೆ ಸ್ವಾಮಿ, ನಂಬಿಕೆ. ಜಾನಕಿ, ಸಾಲದ ಬಾಧೆಲೆ ನಾನೊಬ್ಬನೇ ಇರುವುದು ತಿಳಿದಿರುವೆಯಾ ಜಾನಕಿ? ಹೊಚ್ಚಿ, ಈ ನಮ್ಮ ಭರತ ಖಂಡದಲ್ಲಿ ನಮ್ಮಂತ ರೈತರು ಸಾಕಷ್ಟು ಸಾಲದಲ್ಲಿದ್ದಾರೆ. ಅಷ್ಟೇ ಅಲ್ಲದೆ ಸಾಲದ ಬಾಧೆಯಿಂದ ಪ್ರತಿನಿತ್ಯ ರೈತರು ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾರೆ ಜಾನಕಿ. ಆದರೆ ನಾವು ಮಾಡಿದ ಸಾಲದ ಬಾಧೆಯಿಂದ ಆ ಆತ್ಮಹತ್ಯೆಯನ್ನು ಕಾಪಾಡುವ ಭಾರ ಮಳೆರಾಜ ಕರುಸಲೆಂದು ಆ ಗುರು ಶಾಂತನಲ್ಲಿ ನಾವು ಇಬ್ಬರು ಸೆರೆಗೊಡ್ಡಿ ಬೇಡೋಣ ಜಾನಕಿ. ಜಾನಕಿ, ಬಡವರಾಗಿ ಹುಟ್ಟಿದ ಮೇಲೆ ನಮ್ಮಂತ ರೈತರು ಪಡುವ ಕಷ್ಟದಲ್ಲಿ ಬಿಸಿಲು ಮಳೆ ಗಾಳಿ ಚಳಿ ಎನ್ನದೆ ದುಡಿದರು. ಇಂದು ರೈತನು ಒಂದು ತುತ್ತು ಅನ್ನಕ್ಕೆ ಗತಿ ಇಲ್ಲದಂತಾಗಿದೆ ಜಾನಕಿ ಈ ನಮ್ಮ ರೈತನ ಬಾಳು. ಯಾಕೆ ಈ ರೀತಿ ಮಾತನಾಡ್ತಾ ಇದ್ರ? ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಇಷ್ಟೆಲ್ಲ ಅನ್ಯಾಯ ಆದ್ರೂ ನೋಡುತ್ತಾ ಕುಳಿತುಕೊಂಡಿದೆಯಾ ನಿಮ್ಮ ಸರ್ಕಾರ? ಸರ್ಕಾರ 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 ಎಲ್ಲಿದೆ ಜಾನಕಿ ಆಳಿನ ಸರ್ಕಾರ? ರೈತ ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆ ಕೊಟ್ಟರೆ ಈ ದೇಶದಲ್ಲಿ ನಮ್ಮಂತ ಶ್ರೀಮಂತರೇ ಯಾರಿಲ್ಲ. ಆದ್ರೆ ಸರ್ಕಾರ ಮಾಡುವುದು ಏನು ಗೊತ್ತಾ? ನಾವು ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆ ಕೊಡದೆ ನ್ಯಾಯ ಕೇಳಲು ಹೋದರೆ ಖಾದಿಯಿಂದ ಖಾಗಿ ದರ್ಬಾರ ನಮ್ಮ ಮೇಲೆ ನಡೀತಾ ಹೋಗ್ತಾ ಇದೆ ಜಾನಕಿ. ಅಷ್ಟೇ ಅಲ್ಲ ಜಾನಕಿ, ನಾವು ಬಿತ್ತುವ ಬೀಜಕ್ಕೆ ರಸಗೊಬ್ಬರ ಒಳ್ಳೆಯ ಕ್ವಾಲಿಟಿ ಕೇಳಲು ಹೋದರೆ ಕಲ್ಲು ಮಿಶ್ರಣ ಮಾಡಿ ಕಳಪೆ ಬೀಜಗಳನ್ನು ಕೊಟ್ಟು ರೈತನ ಬಾಳಲ್ಲಿ ಕಣ್ಣೀರು ಹಾಕಿಸುವ ಈ ಸರ್ಕಾರ
ಯಾರಿಗೆ ಬೇಕು ಜಾನಕಿ? ಹಾಳಾದ ಸರ್ಕಾರ ಯಾರಿಗೆ ಬೇಕು? ಸ್ವಾಮಿ ನೋಡಿ, ಯಾವುದಕ್ಕೂ ನೀವು ಚಿಂತೆ ಮಾಡಬೇಡಿ. ಯಾಕಂದ್ರೆ ರಾಜಕೀಯದ ಬಗ್ಗೆ ನೀವು ಯಾವತ್ತೂ ತಲೆ ಕೆಡಿಸಿಕೊಳ್ಳಬೇಡಿ. ನಾವು ನಂಬಿರುವ ಈ ನನ್ನ ಭೂಮಿ ತಾಯಿ ನಮ್ಮನ್ನು ಯಾವತ್ತೂ ಕೈ ಬಿಡೋದಿಲ್ಲ ಸ್ವಾಮಿ. ನಮ್ಮ ಭೂಮಿ ತಾಯಿ ಜಾನಕಿ, ನಾನು ಕೂಡ ಭೂಮಿ ತಾಯಿಯನ್ನೇ ನಂಬಿಕೊಂಡಿದ್ದೇನೆ. ಭೂಮಿ ತಾಯಿ ನಂಬಿಕೊಂಡು ಬದುಕುತ್ತಿರೋ ನಮ್ಮ ಬಡವರು ಎಂದಾದರೂ ಮೇಲೆ ಬರಬೇಕಾದ್ರೆ ಪ್ರತಿಯೊಂದು ಹಳ್ಳಿಯಲ್ಲಿ ಧೀರವಂತ ರೈತರು ಹುಟ್ಟಬೇಕು. ಬರೀ ಮಾತಿಂದ ಹೇಳಿದ ಸಾಲು ಜಾನಕಿ. ರೈತ ನಕ್ಕರೆ ಜಗವೆಲ್ಲ ಸಕ್ಕರೆ, ಒಕ್ಕಲಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ಈ ಗಾದೆ ಬರೀ ನೆಪ ಮಾತ್ರಕ್ಕೆ ಜಾನಕಿ. ಹುಚ್ಚಿ, ಹೋಗಲಿ ಬಿಡು ಜಾನಕಿ. ಆ ಸರ್ಕಾರದಿಂದ ಆದರೂ ನಮಗೇನು ಪ್ರಯೋಜನವಿದೆ? ಮಣ್ಣಲ್ಲಿ ಮಣ್ಣಾಗಿದ್ದಿಡುವ ರೈತರು ನಾವೆಂದಿಗೂ ಮಣ್ಣಿನ ಮಕ್ಕಳು ತಾನೆ. ಹೌದು ಸ್ವಾಮಿ. ನೋಡಿ, ನನ್ನ ಮೈದುನ ಇನ್ನೂ ಬಂದಿಲ್ಲ. ಮೈಲಾರಿ ಇನ್ನೂ ಬರಬಹುದು ಸ್ವಾಮಿ. ಹಾ, ಮೈಲಾರಿ ಬರುತ್ತಾನೆ ಗೊತ್ತು ಜಾನಕಿ. ಈಗ ತಾನೇ ರೆಂಟಿ ಹೊಡೆದು ಇಬ್ಬರು ಕೂಡ ಇದ್ದೆವು. ಎತ್ತುಗಳು ಮರಕ್ಕೆ ಕಟ್ಟಿ ಮೇವು ಹಾಕಿಕೊಂಡು ಬಾ ಅಂತ ನಾನು ಹೇಳಿದೆ. ಹಾ, ಯಾಕೆ ನೀವು ರೀತಿ ನನ್ನನ್ನು ನೋಡ್ತಾ ಇದ್ದೀರಲ್ಲ? ಹಾ, ಈ ಹಸಿರು ಸೀರೆ ಕುಪ್ಪಸ ತೊಟ್ಟು ಶೃಂಗಾರಗೊಂಡ ಈ ನಮ್ಮ ತೋಟದಲ್ಲಿ ನೋಡ್ತಾ ಇದ್ರೆ ಬೇಲೂರು ಶಿಲಾಬಾಲಕ್ಕೆ ನಿನ್ನ ಮುಂದೆ ತೃಣ ಸಮಾನ. ಹಾ ಹಾ ಹಾ, ನನಗೆ ಗೊತ್ತು ನಿಮ್ಮ ಆಸೆ ಏನು ಅಂತ. ಹಾ, ಹಾಗಾದ್ರೆ ಏಕೆ ಚಿನ್ನ? ಬಾರೇನೆ ನಾವಲ್ಲ. ಆಯ್ತು ಆಯ್ತು. ನನ್ನದವೇ ನೀ ಬಾರೆ, ನನ್ನ ಚಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುದ್ದು ನೀಡು, ಸಿಹಿ ಮುದ್ದಿನ ಕಾಡು ನೀ ಬಾರೆ ನನ್ನ ಸಣಿಗಕ್ಕೆ. ಹಲವಾರಿಗೆ ಹಲಗಾವಿರಿ ಹಲವಿಸಿರಿಗೆ ಉಸಿರಾಡಿರಿ ನೀಡು. ಸಿಹಿ ಮುತ್ತಿನ ಕಾಲಿಗೆ ನೀ ಬಾರೆ ನನ್ನ ಸನಿಗಕ್ಕೆ, ಸಿಹಿ ಮುತ್ತಿನ ಕಾಲಿಗೆ ನೀ ಬಾರೆ ನನ್ನ ಸನಿಗಕ್ಕೆ.
ನನ್ನ ಚೆಲುವೆ ಬಳಿ ಬಾ, ಬಳಿ ಬಂದು ಸಿಹಿ ಮುದ್ದು ನೀಡು. ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ನಿನ್ನ ಸೇರಿದ ಹಾಗೆ, ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ನಿನ್ನ ಸೇರಿದ ಹಾಗೆ. ಅಂತರಾಳದಲ್ಲಿ ಎಂದು ನೆನಪು ನನಗೆ ಸಿಲೆಗಳು ಸಂಗೀತವ ಹಾಡಿವೆ, ಸಿಲೆಗಳು ಸಂಗೀತವ ಹಾಡಿವೆ. ಸಿಹಿ ಮುತ್ತಿನ ಕಾಲಿಗೆ ಬಾರಣ ಸಂಗಕ್ಕೆ ಲಾ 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 ಲಾ. ಏಕೆ ಬೇಗನೆ ಬರಲಿಲ್ಲಪ್ಪ? ನಾನು ಎಷ್ಟು ಸಾರಿ ಹೇಳಿದರು ನೀನು ರೈತ ಕೆಲಸನ ಬಿಡ್ತಾ ಇಲ್ಲಲ್ಲಪ್ಪ. ನಿನಗೆ ನಾನು ಪೊಲೀಸ್ ನೌಕರಿಗೆ ಅರ್ಜಿ ಹಾಕಿ ಅಂತ ಹೇಳಿದೆ. ಅರ್ಜಿ ಏನಾಯ್ತು ಮೈಲಾರಿ, ಏನಾಯ್ತು? ಅಣ್ಣ, ನಾನು ಪೊಲೀಸ್ ಕೆಲಸಕ್ಕೆ ಅರ್ಜಿ ಹಾಕಿದ್ದು ನಿಮ್ಮ ಒತ್ತಾಯಕ್ಕೆ ಹೊರತು ನನ್ನ ಮನಸ್ಸಿನಿಂದಲ್ಲ ಅಣ್ಣ. ಮತ್ತೊಬ್ಬರ ಕೈ ಕೆಳಗೆ ಕೆಲಸ ಮಾಡುವುದಕ್ಕಿಂತ ಈ ಮಣ್ಣಿನಲ್ಲಿ ದುಡಿದರೆ ಬಂಗಾರವನ್ನು ತೆಗೆಯಬಹುದೆಂದು ನೀನೇ ಹೇಳಿದ ಮಾತು ಎಷ್ಟು ಬೇಗ ಮರೆತುಬಿಟ್ಟೆ ಅಣ್ಣ. ಸಾರ್ಥಕವಾಯ್ತಮ್ಮ, ಸಾರ್ಥಕವಾಯಿತು. ನನ್ನ ತಮ್ಮನಾಗಿ ಹುಟ್ಟಿದ್ದಕ್ಕೂ ಸಾರ್ಥಕವಾಯಿತು ಮೈಲಾರಿ, ಸಾರ್ಥಕವಾಯಿತು. ನಿನ್ನಂತ ಕಲಿತ ಪದವೀಧರ ಪ್ರತಿಯೊಂದು ಮನೆಯಲ್ಲಿ ವೀರ ರೈತನಾಗಿ ಹುಟ್ಟಿದರೆ ನಮ್ಮಂತ ರೈತರು ಎಂದು ಬಡತನ ಇರುವುದಿಲ್ಲ ಮೈಲಾರಿ, ಬಡತನ ಇರುವುದಿಲ್ಲ. ನೋಡು ಮೈಲಾರಿ, ಇನ್ನು ನನ್ನ ತಮ್ಮನಲ್ಲಪ್ಪ, ನನ್ನ ಪಾಲಿಗೆ ನೀನೊಬ್ಬ ದೇವನಿದ್ದಂತೆ, ದೇವನಿದ್ದಂತೆ ಮೈಲಾರಿ. ಜಾನಕಿ, ಮೈದುನನ ಮಾತು ಕೇಳಲಿಕ್ಕೆ ಸಂತೋಷವಾಗಲಿಲ್ಲವೇ ಜಾನಕಿ? ಹೌದ್ರಿ. ನೋಡಪ್ಪ ಮೈದುನ, ರಾಜಕೀಯದವರು 5 ವರ್ಷಕ್ಕೊಮ್ಮೆ ಬಂದು ರೈತರ ಬಾವಲಿಗೆ ಕೈ ಮುಗಿದು ಓಟ್ ಹಾಕಿ ಅಂತ ಕೇಳುತ್ತಾರೆ. ಆದ್ರೆ ಅದೇ ನಮ್ಮಂತ ರೈತರಿಗೆ ಕಷ್ಟ ಬಂದಾಗ ಮನೆ ಒಳಗೆ ಬಂದು ಅವರು ಹೇಗೆ ನಮ್ಮ ಸಮಸ್ಯೆಯನ್ನು ಬಗೆಹರಿಸುವುದಿಲ್ಲ ಮೈದುನ? ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದಿರಾತಿಗೆ. ಈಗ ಅದರ ಉತ್ತರವನ್ನೇ ಹೇಳುತ್ತೇನೆ ಕೇಳಿ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಇರುವುದು ಒಬ್ಬರೇ ಒಬ್ಬರು ಮಾತ್ರ. ಆದರೆ ಹಳ್ಳಿಗಳಿರುವುದು ಸಾವಿರಾರು. ಈ ಸಾವಿರಾರು ಹಳ್ಳಿಗಳಿಗೆ ಅವರೊಬ್ಬರೇ ಬಂದು ಭೇಟಿ ಮಾಡಲಿಕ್ಕೆ ಆಗುವುದಿಲ್ಲವೆಂದು ತಿಳಿದು ಪ್ರತಿ ಹಳ್ಳಿಗೆ ಗ್ರಾಮ ಪಂಚಾಯಿತಿ ಇರುತ್ತವೆ. ಆ ಹಳ್ಳಿಯಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡಿ ಆರಿಸಿ ತಂದು ಅವರ ಮೇಲಾಧಿಕಾರಿಯಾಗಿ ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಹಾಗೆ MLA MP ಗಳು ಇರುತ್ತಾರೆ. ಇವರಿಗೆಲ್ಲ ಇರುವ ಮುಖ್ಯ ಅಧಿಕಾರಿಯೇ ಅವರ ನಮ್ಮ ರಾಜ್ಯದ ಮುಖ್ಯಮಂತ್ರಿ. ಅವರು ಪ್ರತಿ ಜಿಲ್ಲಾ ತಾಲೂಕುಗಳಿಗೆ ಬಂದು ಭೇಟಿ ನೀಡಿ ಸರಿಯಾಗಿ ಕೆಲಸ ಮಾಡುತ್ತಾರೋ ಇಲ್ಲೋ ಗಮನಿಸಿ
ಅದನ್ನು ಬಿಟ್ಟು ಬೇರೆ ಮುಖ್ಯಮಂತ್ರಿ ಎಷ್ಟು ಕೊಳ್ಳೆ ಹೊಡೆದು ಆಸ್ತಿ ಮಾಡಿದ್ದಾನೆ, ನಾನು ಅದಕ್ಕಿಂತ ಹೆಚ್ಚು ಮಾಡಬೇಕೆಂದು ಪಣ ತೊಟ್ಟು ನಿಂತರೆ ಅವರಿಗೆ ಮುಖ್ಯಮಂತ್ರಿ ಅನ್ನೋದು ನಮ್ಮ ಅತ್ತಿಗೆ ಬಡವರ ರಕ್ತ ಇರುವ ಕಂತ್ರಿ ಅನ್ನುತ್ತಾರೆ. ಹೋಗಲಿ ಬಿಡು ಮೈಲಾರಿ, ರಾಜಕೀಯದ ಸುದ್ದಿ ನಮಗೆ ಹೇಗೆ ಬೇಕಪ್ಪ. ಬಡವರಾಗಿ ಹುಟ್ಟಿದ ಮೇಲೆ ವ್ಯವಸಾಯ ಮಾಡಿ ನಮ್ಮ ಮುಖ್ಯ ಉದ್ಯೋಗ ಅಂದ ಮೇಲೆ ರಾಜಕೀಯ ಅಂತ ಯಾಕೆ ಬೇಕು ಮೈಲಾರಿ ನಮಗೆ? ಹೋಗ್ಲಿ ಬಿಡು ವೈದ್ಯರ. ನೋಡು, ಈಗ ಹಸುವಾಗಿ ಬಂದಿದ್ದೀರಾ, ಬನ್ನಿ ಆ ಗಿಡದ ನಳಿಗೆ ಕೂತ್ಕೊಂಡು ಎಲ್ಲರೂ ಸೇರಿ ಊಟ ಮಾಡೋರಂತೆಪ್ಪ. ಆಯ್ತು ಅತ್ತಿಗೆಮ್ಮ, ಹೋಗು ಮುನ್ನ ನಿಮ್ಮದೊಂದು ಸಂಗೀತ ಕೇಳಬೇಕು ನಾವು ಆಸೆ ಇದ್ದೀವಿ. ಆಯ್ತಪ್ಪ, ನಿನ್ನ ಸಂತೋಷವೇ ನಮ್ಮ ಸಂತೋಷ ಅಲ್ವೇನಪ್ಪ? ನಮ್ಮ ಮನೆಗೆ ಬಿಗಿನ ಭೂಮಿನ ಗೌಚೀತವೇ ಕಳಗಿ ಕರಗರ ಸಾಧ್ಯವೇ ಗಂಜಿಗಳೇ ಪ್ರೀತಿಯ ಭಾಷೆ ಕೇಳಿದೆ ಅಂದಿನ ತಾಯಿಗಳು ತಾಯಿಯಾದರು ಗಂಜಿಗಳೇ ಪ್ರೀತಿಯ ಭಾಷೆ ಕೇಳಿದೆ ಅಂದಿನ ತಾಯಿಗಳು ತಾಯಿಯಾದರು ಶಿಲದೇವಿ ದೇವರೇ ಮಧುವಿನ ಬಲವೇ ತುಂಬಿದೆ ಆರಾಧ ಮನಸ್ಸಿಗೆ ಆಕಾಶವೇ ನೀನಾದೆ ಈ ಕಲ್ಲುಗಳೇ ಬೆಳೆಯಾಗಲಿ ಕಣ್ಣಿನ ಮನೆಯಲ್ಲೇ ಉದಯದ ಪೂರ್ಣೆ ನಮ್ಮ ಮನೆಯಲ್ಲಿ ದಿನವೂ ಚೈತ್ರವೇ ಬೆಳಗಿನ ಕಳೆಯ ಪ್ರೀತಿ ಕರಗದ ಸಾಧ್ಯವೇ ನಮ್ಮ ಬಂಧನು ಬಂದ ಕರ್ತವ್ಯನಾಶವಾಗಿದೆ ಮುಖ ಅರಳಿದರೆ ಹೂವಿಗೆ ಸಾವಿರ ವರ್ಷವೇ ನಮ್ಮ ಬಂಧನು ಬಂದ ಕರ್ತವ್ಯನಾಶವಾಗಿದೆ ಮುಖ ಅರಳಿದರೆ ಹೂವಿಗೆ ಸಾವಿರ ವರ್ಷವೇ ಕಣ್ಣೆರಡು ಇರಬಹುದು ನೋಟಗಳಲ್ಲದೆ ಅಲ್ಲವೇ ರೂಪಗಳು ಎರಡೆರಡು ಹೃದಯಗಳಲ್ಲದೆ ಅಲ್ಲವೇ ಜೀವನ ಜೀವನ ಕಣ್ಣಿನ ಹಣೆಯಲ್ಲೇ ಹೃದಯದ ಕೂರ್ಮಳೆ ಲಾಲ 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 ಅಣ್ಣ ಮೈಲಾರಿ, ಅಣ್ಣ ಮನೆಗೆ ಕಟ್ಟಿದ ಎತ್ತುಗಳು ಹೊಡೆದುಕೊಂಡು ಬಾರಪ್ಪ, ಸ್ವಲ್ಪ ನಮಗೆ ಕೆಲಸವಿದೆ. ಆಯ್ತಣ್ಣ. ಆಯ್ತು, ಬನ್ನಪ್ಪ ಹೋಗೋಣ. ನನ್ನ ತಮ್ಮಂದಿರ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟುಕೊಂಡಿದ್ಯಾ ಜಾನಕಿ. ಈಗಿನ ಕಾಲದಲ್ಲಿ ಹೊಟ್ಟೆಲ್ಲ ಹುಟ್ಟಿದ ಮಕ್ಕಳಿಗೆ ಹುಳಿ ಹಿಂಡುವ ತಂದೆ ತಾಯಿ ಇರುವಾಗ, ಆದರೆ ಹುಳಿ ಹಿಂಡುವ ತಂದೆ ತಾಯಿ ಇರುವಾಗ ಮೈದುನರು ಮಕ್ಕಳೆಂದು ತಿಳಿದುಕೊಂಡಿಲ್ಲ ಜಾನಕಿ, ಮಕ್ಕಳೆಂದು ತಿಳಿದುಕೊಂಡಿಲ್ಲ ಜಾನಕಿ. ಯಾಕ್ರಿ, ಯಾಕೆ ನೀವು ರೀತಿ ಮಾತನಾಡ್ತಾ ಇದ್ರ? ನೋಡಿ, ನನ್ನ ಮೈದುನರು ಇಬ್ಬರು ನನ್ನ ಎರಡು ಕಣ್ಣೆ ಇದ್ದ ಹಾಗೆ. ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚಾಗಿ ಅವರಿರುವಾಗ ನಮಗೆ ಯಾಕೆ ಬೇಕ್ರಿ ಮಕ್ಕಳ ಆಸೆ? ಹೆಣ್ಣಿಗೆ ಬೇಕಾಗಿರೋದು ಒಂದು ಮುತ್ತೈದಿತನ, ಇನ್ನೊಂದು ಸಂತಾನ ಫಲ. ಇವೆರಡಿದ್ದರೆ ಹೆಣ್ಣಿನ ಬಾಳಲ್ಲಿ ಕೊರತೆ ಇರೋದಿಲ್ಲ ಜಾನಕಿ, ಕೊರತೆ ಇರುವುದಿಲ್ಲ. ಆದರೆ
ನಿನ್ನ ಮನದಲ್ಲಿ ಎಷ್ಟೊಂದು ಕೊರಗು ಇದ್ದರೂ ಕೂಡ ನನ್ನ ತಮ್ಮಂದರ ಮೇಲೆ ಪ್ರೀತಿ ತೋರಿಸ್ತಾ ಇದ್ದಲ್ಲ ಜಾನಕಿ. ನೀನು ಹೆಂಡತಿಯಾಗಿ ಸಿಕ್ಕಿದ್ದು ನನಗೂ 100 ಜನ್ಮದ ಪುಣ್ಯ ಜಾನಕಿ, ಪುಣ್ಯ. ನಾನು ಅಷ್ಟೇ ಕಣ್ರಿ. ನಿಮ್ಮಂತ ಪತಿಯನ್ನು ಪಡೆಯಬೇಕಾದ್ರೆ 7 ಜನ್ಮ ಪುಣ್ಯ ಮಾಡಿರ್ಬೇಕು ನಾನು. ಆದ್ರೆ ನೀವು ಈ ರೀತಿ ಮಾತನಾಡಬೇಡಿ ಸ್ವಾಮಿ, ಮಾತನಾಡಬೇಡಿ. ಜಾನಕಿ, ನನ್ನನ್ನು ಪಡೆಯಬೇಕಾ ಪುಣ್ಯ ಮಾಡಿದ್ದೇನೋ ನಿಜ. ಆದರೆ ಜನರ ನಿಂದನೆ ತಾಳುವ ಶಕ್ತಿ ಆ ಶಾಂತಾಣ ನನಗೆ ಕರುಣಿಸಿದ್ದಾನಲ್ಲ. ನಮ್ಮಿಬ್ಬರಿಗೆ ಸುಖ ಸಂತೋಷ, ಉಡಲು ತಿನ್ನಲು ಯಾವುದೂ ಸುಖವಿಲ್ಲದಷ್ಟು ಸಂತೋಷವಿದೆ. ಆದರೆ ನಮಗಿರುವುದು ಒಂದೇ ಒಂದು ಕೊರಗು ಜಾನಕಿ, ಒಂದೇ ಒಂದು ಕೊರಗು. ಸ್ವಾಮಿ, ನೀವು ಯಾವ ಮಾತು ಹೇಳ್ತಾ ಇದ್ರಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನನ್ನ ಹೊಟ್ಟೆಯಲ್ಲಿ ಒಂದೇ ಒಂದು ಮಗು ಹುಟ್ಟಿಲ್ಲ ಅಂತ ನಿಮ್ಗೆ ಕೊರಗು ಇರಬಹುದು. ಆದ್ರೆ ನನ್ನ ಮೈದುನರು ಅವರೇ ನನ್ನ ಮಕ್ಕಳು ಅಂತ ನಾನು ಬಾಳಿ ಬದುಕುತ್ತಿರುವಳು. ಆದ್ರೆ ಇನ್ನೊಂದು ಸಾರಿ ಮಕ್ಕಳು ಅಂತ ನಿಮ್ಮ ಬಾಯಿಂದ ಬರಬಾರ್ದು. ಜಾನಕಿ, ನೀನು ಹೇಳುವ ಮಾತೇನು ಸತ್ಯವಿದೆ ಜಾನಕಿ, ಸತ್ಯವಿದೆ. ಆದರೆ ಯಾವುದಾದ್ರೂ ಕಾರ್ಯಕ್ರಮದಲ್ಲಿ ಹೋಗಿ ನಿಂತರೆ ಜನರು ನಿಂದನೆ ಆಡುವ ಮಾತನ್ನು ಕೇಳಿ ನನ್ನ ಮನಸ್ಸು ಎಷ್ಟೊಂದು ಕೊರಗ್ತಾ ಇದೆ ಜಾನಕಿ. ನಿನಗೆ ಮಾತಾಡುವುದು ಬಂಜೆ ಬಂಜೆ ಬಂಜೆ. ಈ ಮಾತನ್ನು ಎಷ್ಟೊಂದು ಸಹಿಸಿಕೊಳ್ಬೇಕು ಜಾನಕಿ. ಆ ಶಾಂತಾನಂದನಿಗೆ ನಾವು ಏನು ತಪ್ಪು ಮಾಡಿದ್ದೇವೆ ಜಾನಕಿ, ಏನು ತಪ್ಪು ಮಾಡಿದ್ದೇವೆ? ನಮಗೊಂದು ಸಂತಾನ ಫಲ ಕೊಟ್ಟಿದ್ದಾರೆ. ನಾವಿಬ್ಬರು ಕೂಡ ಈ ಜಾತ್ರೆಯಲ್ಲಿ ಒಂದು ಮುದ್ದಾದ ಮಗುಡಿ ಎತ್ತುಕೊಂಡು ಜಾತ್ರೆ ಮಾಡ್ತಾ ಇದ್ದೀವಲ್ಲ ಜಾನಕಿ. ಜಾನಕಿ, ಜನರು 100 ಮಾತನಾಡಿದರೆ ನೀನೇನು ಮನಸ್ಸಿಗೆ ಹಚ್ಕೋದಿಲ್ಲ ಅಂತ ನನಗೆ ಮಾತು ಕೊಡ್ತೀಯ ಜಾನಕಿ? ಸ್ವಾಮಿ, ಈ ಜನರು ನಾವು ಒಳ್ಳೆಯವರಿದ್ದರೂ ಆಡುತ್ತಾರೆ, ಕೆಟ್ಟವರಿದ್ದರೂ ಆಡುತ್ತಾರೆ. ಜನರ ಬಗ್ಗೆ ನಾನು ಯಾವತ್ತೂ ತಲೆ ಕೆಡಿಸ್ಕೊಳ್ಳುವುದಿಲ್ಲ ಸ್ವಾಮಿ. ಅವರೇ ನನ್ನ ಮೈದನರು, ನನ್ನ 2 ಕಣ್ಣು ಇದ್ದ ಹಾಗೆ. ಅವರೇ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ನಾನು ಸಂತೋಷದಿಂದ ಬಾಳಿ ಬದುಕುತ್ತೇನಂತ ನಾನು ನಿಮಗೆ ಮಾತು ಕೊಡ್ತೇನೆ. ತೆಗೆದುಕೊಳ್ಳಿ. ದಯವಿಟ್ಟು ಇನ್ನೊಂದು ಸಾರಿ ನಿಮ್ಮ ಬಾಯಿಯಿಂದ ನಮಗೆ ಮಕ್ಕಳು ಅಂತ ಕೊರಗಿ ಯಾವತ್ತೂ ಕಣ್ಣೀರು ಹಾಕಬೇಡಿ ಸ್ವಾಮಿ, ಹಾಕಬೇಡಿ. ಆಯ್ತು ಜಾನಕಿ, 1 ಜನ್ಮ ಅಲ್ಲ 100 ಜನ್ಮ ಇದ್ದವರು ನೀನೇನ ಹೆಂಡತಿ ಆಗಿ ಬರಬೇಕು ಜಾನಕಿ, ನೀನೆಲ್ಲ ಹೆಂಡತಿ ಆಗಿ ಬರಬೇಕು. ನಾನು ಅಷ್ಟೇ ಸ್ವಾಮಿ, ನಿಮ್ಮಂತ ಪತಿ ದೇವರು. 7 ಜನ್ಮಕ್ಕೂ ನೀವೇ ನನ್ನ ಪತಿಯಾಗಿ ಬರಬೇಕಂತಹ ದೇವರಲ್ಲಿ ನನ್ನ ತಂದೆ ಶಾಂತೇಶ್ವರನಲ್ಲಿ ಬೇಡಿಕೊಳ್ಳುತ್ತೇನೆ. ಬನ್ನಿ ಸ್ವಾಮಿ, ಊಟಕ್ಕೆ ಸಮಯವಾಯಿತು, ಊಟ ಮಾಡುವಂತೆ ಬನ್ನಿ ಹೋಗೋಣ. 7 ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ, 7 ಜನ್ಮ ಇದ್ದರೆ ಹೆಣ್ಣಾಗಿ ಹುಟ್ಟಿದರೆ ಶಿವನನ್ನು
ನೀನು ಬಳಿಗೆ ಬರದರೆ ಪ್ರೀತಿ ಮಾತನಾಡಿದರೆ ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ ನಾ ಕಂಡ ದೇವರ ರೂಪ ನನ್ನ ಬಾಳಿನಲ್ಲ ದೀಪ ಬನ್ನಿ ಸ್ವಾಮಿ, ನೋಡಿ ತುಂಬಾ ಸಮಯವಾಯ್ತು, ಹೋಗೋಣ. ಆಯ್ತು ನೋಡಿ. ಊರಿಗೊಬ್ಬ ಗೌಡ ಇರಬೇಕು, ನಾಟಕದಾಗ ವಿಲನ್ ಇರಬೇಕು, ಅದು ನಾನೇ ಆಗಿರಬೇಕು. ಬರಬೇಡಿ, ಏಟು ಬಿಡುವಾಗ ಕನ್ಫ್ಯೂಸ್. ಸಿಲ್ಲಿ ಆಟ ಆಡೋದ್ರಲ್ಲಿ ಸೋಲೇ ಇಲ್ಲ. ನಾ ಆಡೋ ಆಟದಲ್ಲಿ ಶಿವಾನು ಇರ್ತಾನೆ, ಭವಾನು ಇರ್ತಾನೆ. ಈ ಜಾತ್ರೆ ಒಳಗ ಒಂದು ಸಾರಿ ನಿಂತು ಕಣ್ಣು ಹೊಡೆದ್ರ ಜಾತ್ರೆ ಬಂದ್ ಹುಡುಗ್ಯಾರ ಮನಸ್ಸು ತಕ್ಕತ್ತೈ ಕುಣಿತಿರ್ವೆ. ನಾವು ಅಂದ್ರ ಪ್ರೇಮಿ, ಹೂ ಅಂದ್ರ ಸುನಾಮಿ.
ಅಡ್ಡಡ್ಡ ಬರ್ಬೇಡಿ ಏಟು ಬೀಳ್ತಾವೆ ಕನ್ಫ್ಯೂಸ್ ಮಾಡಿದ್ರೆ ಜಾಸ್ತಿ ಬೀಳ್ತಾವೆ. ಇಂದು ಈ ನಮ್ಮ ಭಾರತ ದೇಶದಲ್ಲಿ ಯಾವುದೇ ಕ್ಷೇತ್ರದಲ್ಲಿ ನೀತಿ ನಿಯಮಗಳಿಗೆ ಬೆಲೆನೇ ಇಲ್ಲದಂತಾಗಿದೆ. ಅಡ್ಡಡ್ಡ ಕೇವಲ ದುಡ್ಡಿಗೆ ಬೆಲೆ ಕೊಡುವ ಈ ದೊಡ್ಡ ಸಮಾಜದಲ್ಲಿ ಆ ಪರಶಿವನ ಡಮರುಗದ ನಾದಕ್ಕೆ ನೃತ್ಯ ಮಾಡದೆ ಕೈಯಲ್ಲಿ ಮಚ್ಚಿಡಿದು ತಿರುಗುವ ನನ್ನಂತ ಕ್ಯಾಚದೆ ವೀರರು ಮಾತ್ರ ಬದುಕಬಹುದು. ಈ ದುನಿಯಾದಲ್ಲಿ ಪಾಪ ಮಾಡಿರುವ ಪಾರಿವಾಳಕ್ಕೆ ಅನ್ನದ ಗಾಳವನ್ನು ಹಾಕಿ ಕೊಬ್ಬಿ ನಿಂತ ಚಲವೀರ ಜೊತೆ ಚೆಲ್ಲಾಟ ಆಡುವುದೇ ಈ ಛಲಗಾರನ ಕಾಯಕ. ರಂಗೇಗೌಡ, ಈ ಹಳ್ಳಿಯಲ್ಲಿ ಅಮಾಯಕರ ಮೇಲಿನ ಖಾದಿ ದರ್ಬಾರವನ್ನು ತೋರಿಸಿ MLA ಆಗಿ ಮೆರೆಯುತ್ತಿರುವ ನೀನು ನನ್ನ ಸೋದರ ಮಾವ. ರಂಗೇಗೌಡ, ನೀನು ಆಡುತ್ತಿರುವ ಚದುರಂಗದ ಆಟಕ್ಕೆ ನನ್ನನ್ನು ಕುದುರೆಯನ್ನಾಗಿ ಬಳಸಿಕೊಂಡು ಲಂಗು ಲಗಾಮಿ ಇಲ್ಲದೆ ಅಂಗಿನಿಂದ ಮೆರೆಯುತ್ತಿದ್ದ ನಿನ್ನ ಬುದ್ಧಿಗೆ ಪಕ್ಕನಾಮ ಹಾಕಿ ನಿನ್ನ ಸರ್ವಾಸ್ತಿಯನ್ನು ನನ್ನಂತೆ ಮಾಡಿಕೊಳ್ಳದಿದ್ದರೆ ಗಂಡುಗಲಿ ಬಲರಾಮನೇ ಅಲ್ಲಂದು ತಿಳಿದುಕೋ. ಬಾರೋ ಬಾರೋ ರಣಧೀರ, ಬಾರೋ ಪ್ರೀತಿಯ ಕಾಲ. ಬಾರೋ ರಣಧೀರ, ಬಾರೋ ಪ್ರೀತಿಯ ಬಾರೋ ಬಾರೋ ಎಂದರೆ ಬಂದೆ ಇವ ನೀ ಬಂದರೆ ದಿಗ್ವಿಜಯದ ಹಾರ. ಚೋರರಿಗೊಂದು ಕಾಲ, ಶೂರರಿಗೊಂದು ಕಾಲ. ರಾಜೀವ, ಈ ರಂಗೇಗೌಡ ಎನ್ನುವ ಸಿಂಹ ಸುಮ್ಮನೆ ಮಲಗಿದೆ ಎಂದರೆ ಬೇಟೆಯಾಡುವುದನ್ನು ಮರೆತಿಲ್ಲ. ಇದಕ್ಕೆ ಹಸಿವಾಗಿಲ್ಲ ಎಂದರ್ಥ. ಹಸಿವಾಗಿ ಒಮ್ಮೆ ಪಂಜಾ ಬೀಸಿದ್ರ ಯಾವ್ದ ಇರ್ಲಿ ಯಾರಕ್ಕೆ ಬರ್ಕೊಂಡು ಈ ರಂಗೇಗೌಡನ ಪಾಪ
ಬೀಳಲೇಬೇಕು. ಏಯ್! ಪ್ರಾಣ ಕಣ್ಣಿಟ್ಟ ಹೆಣ್ಣಾಗಲಿ ಹೊಣ್ಣಾಗಲಿ ಮಣ್ಣಾಗಲಿ ಬಿಟ್ಟು ಕೊಡುವುದು ಈ ರಂಗೇಗೌಡನ ಜಾಯಮಾನದಲ್ಲೇ ಇಲ್ಲ. ಏಯ್! ಹುಟ್ಟುವಾಗಲೇ ಗೆಲುವನ್ನು ಮುಂದಿಟ್ಕೊಂಡು ಹುಟ್ಟಿದವನು ಈ ರಂಗೇಗೌಡ. ಏಯ್! ಕೋವಲ ನಾನ್ ಟ್ರೈನಿಂಗ್ ತಗೊಂಡು ಡಾನ್ ಅದವಲ್ಲ ಮಗನೇ, ಹುಟ್ಟುವಾಗಲೇ ಡಾನ್ ಆಗಿ ಹುಟ್ಟಿದವನು. ಮೈಲಾರಿ ಮುಂದೆ ಇದೆ ಮಗನೇ ನಿನಗೆ ಮಾರಿ ಹಬ್ಬ. ರಾಜೀವ ನಿನ್ನ ತಮ್ಮನನ್ನು ಬೆನ್ನ ಹಿಡಿಗೆ ಇಟ್ಟುಕೊಂಡು ನೀನು ಮೆರೆಯುತ್ತಿರುವೆಯಲ್ಲ, ಮುಂದೆ ನನ್ನ ರಾಜಕೀಯದ ಕೈವಾಡದಿಂದ ನಿಮ್ಮ ಸಂಶಯವನ್ನು ನಿರ್ವಂಶ ಮಾಡದಿದ್ದರೆ ನನ್ನ ಹೆಸರು MLA ಚಕ್ರವರ್ತಿ ರಂಗೇಗೌಡನೇ ಅಲ್ಲ. ಗುರು ಬ್ರಹ್ಮ ಗುರು ವಿಷ್ಣು ಗುರು ಓಂ ನಮಃ. ಹಲೋ
ಚಿಟ್ಟೆಗಳನ್ನ ಬೇಟೆ ಆಡುವುದು ಕಾಪೆ. ಕಾಪೆಯನ್ನ ಬೇಟೆ ಆಡುವುದು ಸರ್ಪ. ಸರ್ಪವನ್ನ ಬೇಟೆ ಆಡುವುದು ಗರುಡ. ಗರುಡನ ಮೇಲೆ ಸವಾರಿ ಮಾಡುವವನೇ ಈ ಪೀಕೆ ಕಾಳಿಂಗ. ರಾಮಾಯಣದ ಯುದ್ಧ ಹೆಣ್ಣಿಗಾಗಿ, ಮಹಾಭಾರತದ ಯುದ್ಧ ಮಣ್ಣಿಗಾಗಿ, ಈ ಕಲಿಯುಗದ ಯುದ್ಧ ನೋಟಿಗಾಗಿ. ಚಾಮುಂಡಿ ತಾಯಿಯಾದೆ ರಣಧನಿ ಮಾಡೆ, ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲೇನೆ, ಹುಟ್ಟೋದೆಲ್ಲವೂ ನಿಮ್ಮನೆ. ಸಿಂಹ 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 ಸಿಂಹ. ಚಾಮುಂಡಿ ತಾಯಿಯಾದೆ ರಣಧನಿ ಮಾಡೆ, ಇನ್ನೊಂದು ಜನ್ಮದಲ್ಲಿ ಹುಟ್ಟೋದು ಇಲ್ಲೇನೆ, ಹುಟ್ಟೋದೆಲ್ಲವೂ ನಿಮ್ಮನೆ. ಸಿಂಹ